ಕ್ಷೇತ್ರ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಕಾಪುವಿನ ಖಾಸಗಿ ಸಭಾಂಗಣದಲ್ಲಿ ಆಯೋಜಿಸಿದ ಆಟರಂಜಿ ದಿನ ಕಾರ್ಯಕ್ರಮ ನಡೆಯಿತು। ಈ ಕಾರ್ಯಕ್ರಮವನ್ನು ಕಾಪು ಶಾಸಕ ಲಾಲಾಜಿ ಆರ್ ಮೆಂಟನ್ ಉದ್ಘಾಟಿಸಿದರು। ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಶೀಲಾ ಕೆ ಶೆಟ್ಟಿ ಅವರು, ಅಂದಿನ ದಿನದಲ್ಲಿ ಅನಿವಾರ್ಯ ಸ್ಥಿತಿಯಲ್ಲಿ ಮಳೆಗಾಲ ಸಂದರ್ಭ ನಮ್ಮ ಸುತ್ತಮುತ್ತಲೂ ಬೆಳೆಯುತ್ತಿರುವ ಸೊಪ್ಪು ತರಕಾರಿಗಳನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ದಿನಗಳಾಗಿದ್ದು, ಇದೀಗ ಅದೇ ಮುಂದುವರೆದಿದ್ದು ಹಸಿವಿಲ್ಲದಿದ್ದರೂ ಕೇವಲ ಕಾರ್ಯಕ್ರಮಗಳಿಗಾಗಿಯೂ ಫ್ಯಾಷನ್ಗಾಗಿಯೂ ಆಟಿ ದಿನವನ್ನು ಆಚರಿಸಿ ಸೊಪ್ಪು ತರಕಾರಿಗಳನ್ನು ಮಾಡಿ ತಂದು ಎಲ್ಲರೊಂದಿಗಾಗಿ ಸೇವಿಸುವ ಮೂಲಕ ಆಟಿಯ ಒಂದು ದಿನ ಎಂಬುದಾಗಿ ಆಚರಿಸುತ್ತೇವೆ। ಆದರೆ ಇದು ಕೇವಲ ಒಂದು ದಿನವಾದರೆ ಸಾಕಾಗದು, ವರ್ಷದ ಪ್ರತಿದಿನವೂ ನಮ್ಮ ಸಂಸ್ಕಾರ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸುವ ಕೆಲಸ ನಮ್ಮ ಇಂದಿನ ಪೀಳಿಗೆಗಳಿಂದ ಆಗಬೇಕಾಗಿದೆ ಎಂದರು। ಲಕ್ಷಗಳು ಆಟಿ ಕಂಟಿನ ಒಂದು ಭಾರಿ ಕಷ್ಟಪಟ್ಟು ದುರ್ಗಗಳು ಈ ನಂತರ ಆಟಿ ಓಡಿಸೋಣ ಹೋಗುತ್ತಾರೆ ನಮ್ಮ ಅಭಿವೃದ್ಧಿ ಸಾಧಿಸಾದ ನಮ್ಮ ಎಡ್ಡ ಸ್ಥಿತಿಯಿಲ್ಲ ಆಟ ಹಾನಿ ನಮ್ಮ ಹಿರಿಯರ ಕಾಲು ನಮ್ಮ ಅಜ್ಜಂದ್ರ ಕಾಲು ಆಟಿನ ಪಂಡ ಅವರು ಉಣರೆ ಅರಿದಂತೆ ಮುಗಿಸವೆ ತಿನ್ನರೆ ತರಕಾರಿ ಗೆದ್ದೋನ ಪಂಚಿನ ಪ್ರಶ್ನೆ ಇಚ್ಚಿ ಮಂತಿನದ ಬಸದ ಕಾಪಡೋದು ರೀಚಿ ಅಂಜಾದ ಅಲ್ಪ ರೂಪ ಬೆಲೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ ಗುರ್ಮೆ ಮಾತನಾಡಿ, ತುಳುನಾಡು ವಿಶಿಷ್ಟ ಸಂಪ್ರದಾಯಗಳಿಗೆ ಜನ್ಮ ನೀಡಿದ ಪುಣ್ಯ ಭೂಮಿ, ಪ್ರಕೃತಿಯನ್ನ ಪ್ರಮುಖವಾಗಿ ಆರಾಧಿಸಿಕೊಂಡು ಬಂದಿರುವ ನಮ್ಮ ಪೂರ್ವಜರು ಕಲ್ಲಿದ್ದಲ್ಲಿ ಹೂ ಹಾಕಿದ್ರು, ದೈವಸ್ಥಾನವಿದ್ದಲ್ಲಿ ಕೈ ಮುಗಿದ್ರು, ಗುಡಿ ಗುಂಡಗಳಿಗೆ ಅಡ್ಡ ಬಿದ್ರು, ವಿವಿಧ ಪ್ರಾಣಿ ಪಕ್ಷಿಗಳ ನಡಿಗೆ ನೃತ್ಯಗಳನ್ನು ನೋಡಿ ದೈವಾರಾಧನೆಯನ್ನ ನಾವು ಕಂಡುಹಿಡಿಯುವಂತಾಯಿತು ಎಂಬುದಾಗಿ ತ್ರಾಸಬದ್ಧವಾಗಿ ತುಳುನಾಡಿನ ಬಗ್ಗೆ ಮಾತನಾಡಿದ್ರು। ನಮ್ಮ ಹಿರಿಯರ ಕಾರ್ಯಕರ್ತರು ಕಲ್ಲಿತ್ತಿನ ಹೂ ಬಾಡಿಯರು, ಸಾನತ್ತಿನ ಕೈ ಮುಗಿಯರು, ಗುಂಡತ್ತಿನ ಅಡ್ಡ ಬೋರ್ಡೆರು, ಪ್ರಕೃತಿ ಆರಾಧಕ್ಕೆ ಬಂದ ಮುಖಕ್ಕೆ ನಮ್ಮ ಪಡೆಯೋಣ ಆನೆದ ಉಪ್ಪು ಕುದುರೆ ಸೊಪ್ಪು ನವಿಂದ ನಲಿಕೆ ಇತಿರಿ ಹೊರಟು ನಮ್ಮ ದೈವಾರಾಧನೆ ನಾಲ್ಕು ಅಂಚ ನಮ್ಮ ಪೂರ ಪ್ರಕೃತಿ ಮಿತ್ತೆ ನಮ್ಮ ಡಿಪೆಂಡ್ ಆಗುತ್ತ ದುಂಬು ಒಂಜಿಲ್ಲ ಬೊಂಡುಕೊಂಡು ಅಂತ ತುಂಬಾ ಗಿಡದು ಒಂದರಿಗೆ ఒక ಅದಿಂದ ಕೋಣೆದು ಒಂದರಿಗೆ ದುಂಬು ಬೈತ ಮುತ್ತೆ ತುಪ್ಪ ತುಂಬಿದ ಇಲ್ಲದರೂ ತುಪ್ಪ ಆಡೋದು ಇಲ್ಲದ ಪಿರಾವು ಹೊರಕ್ಕೆ ಉಂಟು ಅಂಚನೆ ನಮ್ಮ ಕಟ್ಟಿದ ಒಂದು ಪಾತ್ರ ಬಂದು ಅಂಚನೆ ತುಂಬು ಎಲ್ಲ ಅಂದಾಜು ಪ್ರಕಾರ ಗುರುಕೆಡಿಲ್ಲದ ಗಂಜಿ ಬೀರು। ಈ ಸಂದರ್ಭ ಕಾಪು ಕ್ಷೇತ್ರ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕೇಸರಿ ಯುವರಾಜ್, ರತ್ನಾಕರ ಹೆಗಡೆ, ಗೀತಾಂಜಲಿ ಸುವರ್ಣ, ಶಿಲ್ಪಾ ಸುವರ್ಣ, ಪ್ರಕಾಶ್ ಶೆಟ್ಟಿ ಪಾದಬೆಟ್ಟು ಮುಂತಾದವರು ಉಪಸ್ಥಿತರಿದ್ದರು। ಸುರೇಶ್ ಮಾಳ್ವಿ, ಪೋನ್ 7 ಪಡುಬಿದ್ರೆ।